प्रीतिय व्यार्थिगू शुभ मुंजाने हेल्ता तरगत सुंदरव गद्यपाठव अभ्यास आ सुंदर गद्यपाठली ती हान साक आने के दिन नित्यद आहार अदर वो संरक्षण ये महत्व अंश तरगतली आलिस मकड़े तरगतली अंद्रे मुंदे आ ताई हान मरी आने मरिया दौड़ पट्टाने शपथव देवर हरकड़े आवेल अंश नोड़े ओ तरगतली नोड़ मकड़े आट्टाने पट्टाने के काड़पूस यीतिया पट्टाने लंबोदर सी रीति कारण ना नोड़े आ काड़पूस तूरीबिट आमेल बंद्रे अदू पड़गसी इनोबर के सर्पदे वह आने आड़पूस सेवने आन बलिष्ठव शक्ति आक्रमणकारी दाड़ी महूत अद्वेनो पड़गस अंतर इवर सुरपति बे चेना नोड़क अदोदर ऐन तीरी ओद सत्म यारो बैदर गीतन अद्वे आवत्तु दुख इन उम्मीद एंब आलोचन सदेश महत्व अंश तरगत आलिस मकड़े तरगतली मोनेला इन दुख उम्मी बू इन शाप हाकु तुरबू बंद शिवन सोंडी के मुतिटू एला जीव ओदरू सर शिवन बेसी दुड पट्टानी तानु जीव बिड़ो कण्णीर हाकि प्रीत आमले नुटू अद शिवनिगे जेनु कुरुबर देवर अम्मालम्मन बड़ी वर के हाकिक गुट इले कावेरी नदी तीरदली काड़ोड़े अम्मालम्म देवते देवर ಕೆಟ್ಟವರಿಗೆ ತೀರಾ ಕೆಟ್ಟವಳು ಅವಳ ಬಳಿ ಇವಳು ಒಬ್ಬಳೇ ಹೋಗಿ ಆ ಆನೆ ಮಗನನ್ನು ಬದುಕಿಸಿ ದೊಡ್ಡವನನ್ನಾಗಿ ಮಾಡಲು ಬಿಡು ದೊಡ್ಡದೊಂದು ಹರಕೆ ತೀರಿಸುವೆನು ಅಂದಿರುವಳಂತೆ ಆ ದೊಡ್ಡ ಹರಕೆ ಏನೆಂದು ಯಾರಿಗೂ ಹೇಳದೆ ತನ್ನೊಳಗೆ ಬಚ್ಚಿಟ್ಟುಕೊಂಡಿರುವಳು ಅಂದ್ರೆ ಆ ಕಾಡು ಆನೆ ಮರಿಯನ್ನ ಸಂರಕ್ಷಣೆಯ ಒಂದು ಸಾಕುವಂತ ತಾಯಿ ಹರಕೆ ಹೊತ್ತು ಹರಕೆ ಹೊತ್ತುಕೊಂಡಿರ್ತಾಳೆ ಇಲ್ಲ ಬಂದ್ರೆ ಆ ಕಾಡಿನ ಮಧ್ಯದಲ್ಲಿರುವಂತ ಒಂದು देवते याकंद्रे आ सण आने सर संरक्षण आने सत्तु जनर मातु आलिस गीत ऐनमता मोन्े मत दुख उम्मी बू इन शाप आता आ रीति आदा व्यक्ति शाप आता ತನ್ನ ತುರುಬನ್ನು ಎಳೆಯಲು ಬಂದ ಶಿವನ ಸೊಂಡಿಲಿಗೆ ಮುತ್ತಿಟ್ಟು ಹೇಳ್ತಾಳೆ ಅಂದ್ರೆ ಆ ಸಣ್ಣ ಮರಿ ಯಾವುದು ಅವನ ಸೊಂಡಿಲಿಗೆ ಮುತ್ತಿಟ್ಟು ಹೇಳ್ತಾಳೆ ಆ ಮರಿಗೆ ಏನಂತ ಹೇಳ್ತಾಳೆ ಬಂದ್ರೆ ನಿನ್ನ ನನ್ನ ಜೀವ ಹೋದರೂ ಸರಿಯೇ ನನ್ನ ಪ್ರಾಣ ಹೋದರೂ ಸರಿಯೇ ಈ ಶಿವನ ಅಂದ್ರೆ ಈ ನಾನು ಸಂರಕ್ಷಣೆ ಮಾಡುವಂತ ಈ ಮಗನನ್ನು ಈ ಆನೆ ಮರಿಯನ್ನು ಶಿವನನ್ನು ಬೆಳೆಸಿ ದೊಡ್ಡ ಪಟ್ಟದಾರಿಯೇ ಮಾಡಿಯೇ ತಾನು ಜೀವ ಬಿಡುವುದು ಅಂತ ಹೇಳಿ ಶಪಥ ಮಾಡ್ತಾಳೆ ಆ ಒಂದು ಆನೆ ಮರಿಗೆ ಒಂದು ಭಾಷೆಯನ್ನು ಕೊಡ್ತಾಳೆ ಎಂದು ಕಣ್ಣೀರಿಟ್ಟು ಹಾಕಿ ಆ ಕಣ್ಣೀರು ಹಾಕಿ ಪ್ರೀತಿಯಿಂದ ನಂತರ ಅಂದ್ರೆ ಆ ಮರಿಯನ್ನ ಸಣ್ಣ ಆನೆ ಮರಿಯನ್ನ ಮಾಡಬೇಕು ದೊಡ್ಡ ಪಟ್ಟದಾನೆಯ ಒಂದು ಮಾಡಿ ನಾನು ಜೀವ ಬಿಡೋದು ಅಂತ ಹೇಳಿ ಗೀತ ಹೇಳ್ತಾಳೆ ಆಮೇಲೆ ನನಗೊಂದು ಗುಟ್ಟು ಹೇಳಿದ್ರು ಅದು ಈ ಶಿವನಿಗಾಗಿ ಅವಳು ಜೇನು ಕುರುಬರ ಅಂದ್ರೆ ಗ್ರಾಮ ದೇವತೆ ಆದ ಕಾಡಿನಲ್ಲಿ ಪ್ರಮುಖವಾದಂತಹ ಶಕ್ತಿ ದೇವತೆಯಾದಂತಹ ಜೇನು ಕುರುಬರ ದೇವರು ಅಮ್ಮಳಮ್ಮನ ಬಳಿ ಹೋಗಿ ಹರಕೆ ಹಾಕಿಕೊಂಡಿರುವ ಗುಟ್ಟು ಅಂದ್ರೆ ಆ ಸಣ್ಣ ಮರಿಯನ್ನ ನಿನ್ನ ದೇವರ ಮೇಲೆ ದಯೆ ಇರಲಿ ಆ ಸಣ್ಣ ಮರಿಯನ್ನ ಹೇಳ್ಬೇಕು ಪಟ್ಟದಾನೆ ಮಾಡಬೇಕಂತ ಅನ್ಕೊಂಡಿದ್ದೀನಿ ಹಾಗಾಗಿ ಆ ಒಂದು ಆನೆ ಮರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರಲಾರದಂತೆ ನೋಡ್ಕೊಳ್ಳಿ ಅಂತ ಏನ್ ಮಾಡ್ತಾಳೆ ಕಾಡಿನಲ್ಲಿರುವಂತಹ ಕಾವೇರಿ ನದಿ ತೀರದಲ್ಲಿರುವಂತಹ ಒಂದು ದೇವತೆ ಯಾರಪ್ಪ ಅಂದ್ರೆ ಅಮ್ಮಾಳಮ್ಮ ದೇವತೆ ಇರುವಳಂದ್ರೆ ಅವಳು ಯಾವ ರೀತಿಯಾದಂತಹ ದೇವತೆ ಅಂದ್ರೆ ಒಳ್ಳೆಯವರಿಗೆ ಒಳ್ಳೆಯ ದೇವರು ಕೆಟ್ಟವರಿಗೆ ತೀರಾ ಕೆಟ್ಟವಳು ಅವರ ಬಳಿ ಇವಳು ಒಬ್ಬಳೇ ಹೋಗಿ ಏನ್ ಮಾಡಿದಪ್ಪ ಅಂದ್ರೆ ನಾನು ಸಂಬರ ಸಾಕುವಂತಹ ಒಂದು ಆನೆಯನ್ನ ಶಿವನನ್ನ ಪಟ್ಟದಾನೆಯನ್ನು ಮಾಡಬೇಕಾಗಿದ್ದೀನಿ ಹಾಗಾಗಿ ಆ ಒಂದು ಆನೆ ಮರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರಲಾರದ ರೀತಿ ನೀನು ನೋಡ್ಕೋಬೇಕಂತ ಹೇಳಿ ಹರಕೆಯನ್ನು ಹೊಟ್ಟೆ ಮತ್ತೆ ಕೊಟ್ಕೊಂಡಿರ್ತಾಳೆ ಅವಳು ಒಳ್ಳೆಯವರಿಗೆ ಒಳ್ಳೆಯ ದೇವರು ಕೆಟ್ಟವರಿಗೆ
ತೀರಾ ಕೆಟ್ಟವಳು ಅವಳ ಬಳಿ ಇವಳು ಒಬ್ಬಳೇ ಹೋಗಿ ಏನು ಮಾಡಿದ್ರು ಮುಂದೆ ಈ ಆನೆ ಮಗನನ್ನು ಬದುಕಿಸಿ ದೊಡ್ಡವನನ್ನಾಗಿ ಮಾಡಲು ಬಿಡು ನಿನ್ನ ಆಶೀರ್ವಾದ ಆ ಆನೆ ಮರಿಯ ಮೇಲೆ ಇರಲಿ ದೊಡ್ಡದೊಂದು ಹರಕೆ ತೀರಿಸುವೆ ನಿನಗೆ ಅಂದ್ರೆ ಆ ಮಗು ಆ ಒಂದು ಆನೆ ಮರಿ ದೊಡ್ಡ ಪಟ್ಟದಾನ ಅಂತ ಏನು ಮಾಡ್ತೀನಿ ಒಂದು ಉತ್ತಮ ರೀತಿಯಾದಂತ ದೊಡ್ಡ ಹರಕೆಯನ್ನು ತೀರಿಸುವೆನೆಂದು ಅಂದಿರುವಳಂತೆ ಆ ದೊಡ್ಡ ಹರಕೆ ಏನೆಂದು ಏನು ಮಾಡಿದ್ರು ಅಂದ್ರೆ ಯಾರಿಗೂ ಹೇಳದೆ ತನ್ನೊಳಗೆ ಏನು ಮಾಡ್ಕೊಂಡಿದ್ದಾಳೆ ಬಚ್ಚಿಟ್ಕೊಂಡಿದ್ದಾಳೆ ಅಂದ್ರೆ ಆ ಆನೆಯನ್ನ ದೊಡ್ಡ ಪಟ್ಟದಾನೆ ಮಾಡಬೇಕಾದಂತ ಗೀತಾಳ ಕನಸು ಆ ದೇವರಲ್ಲಿ ಹರಕೆ ನೋಡ್ಕೊಂಡಿರ್ತಾಳೆ ನಂತರವಾಗಿ ನೋಡೋದಾದ್ರೆ ತನ್ನ ತನ್ನೊಳಗೆ ಏನು ಮಾಡ್ತಾ ಅಂದ್ರೆ ಬಚ್ಚಿಟ್ಕೊಂಡಿದ್ದಾಳೆ ಅಂದ್ರೆ ಆ ಹರಕೆಯನ್ನ ಬೇರೆ ಯಾರಿಗೂ ಹೇಳದನೆ ತನ್ನ ಮನಸ್ಸಿನಲ್ಲಿ ಏನು ಮಾಡ್ಕೊಂಡಿದ್ದಾಳೆ ಗೌಪ್ಯವಾಗಿ ಇಟ್ಕೊಂಡಿರ್ತಾಳೆ ನಂತರ ಹೇಳಬೇಡ ಪರವಾಗಿಲ್ಲ ಶಿವ ಬದುಕಿ ದೊಡ್ಡವನಾದರೆ ಹರಕೆ ತೀರಿಸುವಾಗ ನಾನು ಬರುವೆ ಎಂದು ಹೇಳಿ ಬಂದಿರುವೆ ಅಂದ್ರೆ ಅದನ್ನ ಪ್ರಶ್ನೆ ಮಾಡಿದಂತ ವ್ಯಕ್ತಿಗೆ ಹೇಳ್ತಾಳೆ ಇಲ್ಲಿ ಪರವಾಗಿಲ್ಲ ಈ ಶಿವ ದೊಡ್ಡ ಪಟ್ಟದಾನೆ ಆದ್ರೆ ನಮಗೂ ಸಮೇತ ಖುಷಿನೇ ಹೇಳಬೇಡ ಪರವಾಗಿಲ್ಲ ಶಿವ ಬದುಕಿ ದೊಡ್ಡವನಾದರೆ ಹರಕೆ ತೀರಿಸುವಾಗ ನಾನು ಸಮೇತ ಏನ್ ಮಾಡ್ತೀನಿ ಬರುವೆ ಎಂದು ಹೇಳಿ ಬಂದಿರುವೆ ಬರುವ ಮೊದಲು ಇನ್ನೊಂದು ಗುಟ್ಟನ್ನು ಹೇಳಿದಳು ಅದು ಏನೆಂದರೆ ಅವಳು ಈ ಆನೆ ಮಗನು ಇಬ್ಬರೇ ಇರುವಾಗ ಅವಳು ಅವನನ್ನು ಕರೆಯುವ ಹೆಸರು ಶಿವ ಅಲ್ಲವಂತೆ ಶಿವ ಅಂತ ಹೆಸರು ಇಟ್ಟಿರುವುದು ಫಾರೆಸ್ಟ್ ನ ರೇಂಜರ್ ಸಾಹೇಬರು ಆದರೆ ಅಮ್ಮಳಮ್ಮ ದೇವರು ಬೇರೆ ಒಂದು ಹೆಸರಿನಿಂದ ಕರೆಯಲು ಹೇಳಿರುವಳು ಅದು ನನಗೂ ಮತ್ತು ಇವನಿಗೂ ಮಾತ್ರ ಗೊತ್ತು ಬೇರೆ ಯಾರಿಗೂ ಹೇಳಕೂಡದು ಅಂದಳು ಆಯ್ತು ತಾಯಿ ಯಾರಿಗೂ ಗೊತ್ತಾಗಬಾರದು ನಿನ್ನ ಆನೆ ಮಗ ಬದುಕಿ ದೊಡ್ಡ ಪಟ್ಟದಾನಿಯಾದರೆ ಸಾಕು ಎಂದು ಹೇಳಿ ಬಂದಿರುವೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಹೇಳ್ತಾನೆ ಅಂದ್ರೆ ಆ ಒಂದು ಗುಟ್ಟನ್ನು ಇರುವಂತಹ ವ್ಯಕ್ತಿ ಏನ್ ಹೇಳ್ತಾರೆ ಬಂದ್ರೆ ಹೇಳಬೇಡ ಪರವಾಗಿಲ್ಲ ಆ ಗುಟ್ಟನ್ನ ಯಾರು ಹೇಳೋದಿಲ್ಲ ಹೇಳಬೇಡ ಪರವಾಗಿಲ್ಲ ನಿನ್ನ ಆಸೆ ಎಂದೇ ನೀನು ಸಾಕುವಂತಹ ಸಣ್ಣ ಆನೆ ಏನಾಯ್ತಂದ್ರೆ ಬೆಳೆದು ಒಂದು ಪಟ್ಟದಾನಿ ಆಯ್ತಂದ್ರೆ ನನಗೂ ಸಮೇತ ಏನಾಯ್ತ ನೀ ಹರಕೆ ಒಂದು ಸಲ್ಲಿಸುವಂತ ಸಮಯದಲ್ಲಿ ನಾನು ಸಮೇತ ಬಂದು ಹೇಳಿ ಬಂದಿರುವೆ ನಂತರ ಬರುವ ಮೊದಲು ಮತ್ತೊಂದು ಗುಟ್ಟನ್ನು ಹೇಳ್ತಾಳೆ ಇನ್ನೊಂದು ಗುಟ್ಟನ್ನ ನನಗೆ ಹೇಳ್ತಾಳೆ ಅಂತ ಹೇಳ್ತಾನೆ ಆ ವ್ಯಕ್ತಿ ಅದು ಏನೆಂದ್ರೆ ಅವಳು ಈ ಆನೆ ಮಗನು ಇಬ್ಬರೇ ಇರುವಾಗ ಅಂದ್ರೆ ಆ ಆನೆ ಮರಿ ಮತ್ತು ಗೀತ ಇರಬೇಕಾದಾಗ ಇಬ್ಬರು ಇರುವಾಗ ಅವಳು ಅವನನ್ನ ಕರೆಯುವಂತಹ ಹೆಸರು ಯಾವ್ದು ಅಂದ್ರೆ ಶಿವ ಅಲ್ಲವಂತೆ ಅಂದ್ರೆ ವ್ಯಕ್ತಿಗಳಿರ್ಬೇಕಾದಾಗ ಶಿವ ಅಂತ ಕರೆದ್ರೆ ಅವರಿಬ್ಬರು ಇರಬೇಕಾದಾಗ ಕರೆಯುವಂತ ಹೆಸರು ಬೇರೆ ಇರುತ್ತೆ ಅದು ಶಿವ ಅಲ್ಲವಂತೆ ಶಿವ ಅಂತ ಹೆಸರು ಇಟ್ಟಿರುವವರು ಯಾರಪ್ಪ ಅಂದ್ರೆ ಫಾರೆಸ್ಟ್ ನ ರೇಂಜರ್ ಸಾಹೇಬ್ ಅಂದ್ರೆ ಆ ಕಾಡನ್ನ ಸಂರಕ್ಷಣೆ ಮಾಡುವಂತಹ ಅಧಿಕಾರಿ ಆ ಆನೆ ಮರಿಗೆ ಶಿವ ಅಂತ ಇಟ್ಟಿರ್ತಾರೆ ಆದ್ರೆ ಶಿವ ಆ ಆನೆ ಮರಿ ಮತ್ತು ಅವಳು ಇರ್ಬೇಕಾದಾಗ ಕರೆಯುವಂತ ಹೆಸರು ಇನ್ನೊಂದಿರುತ್ತೆ ರೇಂಜರ್ ಸಾಹೇಬರು ಆದರೆ ಅಮ್ಮಳಮ್ಮ ಏನ್ ಮಾಡಿದಾರಪ್ಪ ಅಂದ್ರೆ ದೇವರು ಬೇರೆ ಒಂದು ಹೆಸರಿನಿಂದ ಕರೆಯಲು ಹೇಳಿದಾರೆ ಅಂದ್ರೆ ಈ ಆನೆ ಮರಿಗೆ ಇನ್ನೊಂದು ಬೇರೆ ರೀತಿಯಾದಂತ ಹೆಸರಿನಿಂದ ಕರೀಲಿಕ್ಕೆ ಅರಕ್ಕೆ ಹೊತ್ತುಕೊಂಡಿರುವಂತ ಕಾವೇರಿ ನದಿ ತೀರದಲ್ಲಿರುವಂತಹ ಕಾಡಿನ ಮಧ್ಯೆ ಇರುವಂತ ಅಮ್ಮಳಮ್ಮ ಮತ್ತೊಂದು ಹೆಸರು ನೀಡಿರ್ತಾಳೆ ಕರೆಯಲು ಹೇಳಿರುವಳು ಅದು ನನಗೂ ಮತ್ತು ಇವನಿಗೆ ಮಾತ್ರ ಏನಾಗಿದೆ ಮಾತ್ರ ಗೊತ್ತು ಅಂದ್ರೆ ನನಗೂ ಮತ್ತು ಈ ಶಿವನಿಗೆ ಮಾತ್ರ ಗೊತ್ತು ಬೇರೆ ಯಾರಿಗೂ ಹೇಳಕೂಡದು ಅಂತ ಯಾರು ಹೇಳಂದ್ರೆ ಆ ಕಾಡಿನ ದೇವತೆಯಾದಂತ ಅಮ್ಮಳಮ್ಮ ನಂತರ ಆಯ್ತು ತಾಯಿ ಯಾರಿಗೂ ಗೊತ್ತಾಗಬಾರದು ಅಂದ್ರೆ ಹೇಳ್ತಾನೆ ವ್ಯಕ್ತಿ ಆಯ್ತು ತಾಯಿ ಯಾರಿಗೂ ಈ ಮಾತನ್ನ ಹೇಳಬೇಡ ಯಾರಿಗೂ ಗೊತ್ತಾಗೋದು ಬೇಡಬಾರದು ನಿನ್ನ ಆನೆ ಮಗ ಬದುಕೆ ನಿನ್ನ ಆನೆ ಮಗ ಆದಂತಹ ಶಿವ ಬದುಕಿ ದೊಡ್ಡ ಪಟ್ಟದಾನೆ ಆದರೆ ಸಾಕು ಅಂತ ಹೇಳಿ ಬಂದಿರಿ ಅಂದ್ರೆ ಕಾಡಿನಲ್ಲಿ ಪ್ರಾಣಿಗಳನ್ನ ಸಂರಕ್ಷಣೆ ಮಾಡುವಂತ ವ್ಯಕ್ತಿಗಳು ಯಾವ ರೀತಿಯಾದಂತಹ ಕಾಡಿನ ಪ್ರಾಣಿಗಳ ಮೇಲೆ ಜೀವನ ಇಟ್ಕೊಂಡಿದ್ದಾರೆ ಅವ್ರ ಸರ್ವಸ್ವ ಸಮತೆ ಏನಾಗಿರ್ತಾರೆ ಬಂದ್ರೆ ಆ ಕಾಡಿನಲ್ಲಿ ಇರುವಂತಹ ವ್ಯಕ್ತಿಗಳು ಪ್ರಾಣಿಗಳನ್ನ ನಂಬಿ ಜೀವನ ಮಾಡ್ತಾ ಇದ್ದಾರೆ ಅಂತ ಸಮಯದಲ್ಲಿ ಈ ಪಾಠದಲ್ಲಿ ಒಂದು ಸಣ್ಣ ಮರಿಯನ್ನ ಬೆಳೆಸಿ ದೊಡ್ಡ ಒಂದು ಪಟ್ಟದಾನೆ ಮಾಡಬೇಕೆಂಬ ಒಂದು ಶಪಥವನ್ನ ಅಥವಾ ಸಾಧನೆಯನ್ನ ಮಾಡಿದವರು ಯಾರಪ್ಪ ಅಂದ್ರೆ ಗೀತಾ ಎಷ್ಟೇ ಸಮಸ್ಯೆಗಳು ಬಂದರೂ ಸಮೇತ ತನ್ನ ಮಗನನ್ನ ಸಂರಕ್ಷಣೆ ಮಾಡುವ ರೀತಿಯಲ್ಲಿ ಸಣ್ಣ ಆನೆ ಮರಿಯನ್ನ ಬೆಳೆಸಿ ದೊಡ್ಡ ಪಟ್ಟದಾನೆ ಮಾಡ್ಬೇಕಂತ ಏನ್ ಮಾಡ್ತಂದ್ರೆ ಕಾಡಿನ ಮಧ್ಯದಲ್ಲಿರುವಂತಹ ಅಮ್ಮಳಮ್ಮ ದೇವರ ಮರೆಗೆ ಹೋಗಿ ಅಮ್ಮ ದೇವರ ಒಂದು ಕರುಣೆ ನಾನು ಸಾಕುವಂತಹ ಆನೆ ಮೇಲೆ ಇರಲಿ ಅದು ಒಂದು ದೊಡ್ಡ ಪಟ್ಟದಾನೆ ಹಾಕ್ಬೇಕೆಂಬ ಒಂದು ಆಲೋಚನೆಯನ್ನ ಆ ಒಂದು ಸಣ್ಣ ಆನೆಯನ್ನ ಬೆಳೆಸಿದಂತಹ ತಾಯಿಯಲ್ಲಿ ನೋಡಬಹುದು ಮಕ್ಕಳೇ ಇಷ್ಟು ಈ ಪಾಠದ ಮಹತ್ವದ ಅಂಶಗಳಾಗಿರ್ತವೆ ಮಕ್ಕಳೇ ಇದಕ್ಕೆ ಸಂಬಂಧಪಟ್ಟಂಗೆ ಅನೇಕ ರೀತಿಯಾದಂತಹ ಪ್ರಶ್ನೆ ಉತ್ತರಗಳಿಗೆ ಮುಂದಿನ ತರಗತಿಗಳು ಅಥವಾ ನೋಟ್ಸ್ ಅನ್ನು ಹಾಕುವಂತ ಕೆಲಸ ಕಾರ್ಯದಲ್ಲಿ ನಾವು ತೊಡಗ್ತೀವಿ ಮುಂದೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಗದ್ದೆ ಪಾಠವನ್ನ ಉತ್ತಮ ಗದ್ದೆ ಪಾಠವನ್ನು ಆಲಿಸಲು ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಧನ್ಯವಾದ